ಬೇಸಿಗೆಗಾಲದಲ್ಲಿ ಕೂಡ ಶೀತ ಕೆಮ್ಮು ಏಕೆ ಎಂದು ಯೋಚನೆ ಮಾಡುತ್ತಿದ್ದೀರಾ? ನಮಸ್ಕಾರ ಸ್ನೇಹಿತರೆ, ಭಾರತದಾದ್ಯಂತ ಏಪ್ರಿಲ್ ಕಾಯಿಲೆಯಿಂದ ಜನರು ಬಳಲುತ್ತಿದ್ದಾರೆ. ನೀವು ನಿಮ್ಮ ಕಚೇರಿ, ಕಾಲೇಜು ಅಥವಾ ಶಾಲೆಯಲ್ಲಿ ಗಮನಿಸಿದ್ದೀರಾ? ಎಲ್ಲೆಡೆ ಶೀತ ಕೆಮ್ಮಿನಿಂದ ಬಳಲುವವರು ಹೆಚ್ಚಾಗಿದ್ದಾರೆ. ಇದಕ್ಕೆ ಕಾರಣಗಳೇನು? ಬೇಸಿಗೆ ಆರಂಭದಲ್ಲಿ ಬೆಳಗ್ಗೆ ತಾಪಮಾನ ಏರಿ ರಾತ್ರಿ ಇದ್ದಕ್ಕಿದ್ದಂತೆ ಕುಸಿಯುತ್ತದೆ. ಈ ಅನಿರೀಕ್ಷಿತ ಬದಲಾವಣೆಯಿಂದ ನಮ್ಮ ದೇಹದ ರೋಗ ನಿರೋಧಕ ಶಕ್ತಿ ಕುಗ್ಗುತ್ತದೆ. ಚಳಿಗಾಲದ ವಾಯುಮಾಲಿನ್ಯ ಇನ್ನೂ ಕಡಿಮೆ ಆಗಿಲ್ಲ. ಒಣಗಾಳಿಯಿಂದ ಧೂಳು ಹಾರಿ ಅಲರ್ಜಿ ಉಂಟು ಮಾಡುತ್ತದೆ. ಹಾಗೆಯೇ ಬೇಸಿಗೆಯಲ್ಲಿ ತಂಪು ಪಾನೀಯಗಳು ಮತ್ತು ಫ್ರಿಜ್ ನೀರು ಕುಡಿಯುವ ಅಭ್ಯಾಸವು ದೇಹಕ್ಕೆ ಗೊಂದಲ ಉಂಟು ಮಾಡುತ್ತದೆ. ಇದಕ್ಕೆ ಪರಿಹಾರ ಏನು ಎಂದರೆ ಬಿಸಿ ಸೂಪ್ಗಳು, ಔಷಧಿಯ ಚಹಾ ಕುಡಿಯಿರಿ. ತಂಪು ಪಾನೀಯಗಳನ್ನು ಕಡಿಮೆ ಮಾಡಿ ಹಣ್ಣುಗಳು, ಶುಂಠಿ, ಬೆಳ್ಳುಳ್ಳಿ, ಸೊಪ್ಪುಗಳಂತಹ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುವ ಆಹಾರಗಳನ್ನು ಸೇವಿಸಿ. ಧನ್ಯವಾದ.